जनगण मन अधिनायक जय हे भारत भाग्य विधाता पंजाब सिंधु गुजरात मराठा। ಇಂದು ನಮ್ಮ ಕೃಷ್ಣ, ನನ್ನ ಜನ್ಮಭೂಮಿಯ ದಿನಾಚರಣೆ. ಅದೆಷ್ಟೋ ಜನ ಈ ಭರತ ಭೂಮಿಯಲ್ಲಿ ಹುಟ್ಟಬೇಕೆಂದು ಕನಸು ಕಾಣುತ್ತಿರುತ್ತಾರೆ. ಕಾರಣ ನನ್ನ ಕೃಷ್ಣ. ಇಂದು ಆ ಗೀತೆಯ ಬಗ್ಗೆ ತಿಳಿದುಕೊಳ್ಳೋಣ. ಯಾವ ಗೀತೆ ಕೇಳಿದಾಗ ನಮ್ಮ ಮೈಮನವೆಲ್ಲ ರೋಮಾಂಚನವಾಗುತ್ತಿತ್ತೋ ಅಂತಹ ಭೂಮಿಯ ಗೀತೆಯ ಬಗ್ಗೆ, ಆ ರಾಷ್ಟ್ರಗೀತೆಯ ಅರ್ಥವನ್ನು ಇಂದು ತಿಳಿದುಕೊಳ್ಳೋಣ. ಜನಗಣಮನ ಕೇವಲ ಒಂದು ಹಾಡಲ್ಲ, ಇದು ಭಾರತದ ವೈವಿಧ್ಯತೆಯಲ್ಲಿ ಇರುವ ಏಕತೆಯ ಪ್ರತೀಕ. ನಮ್ಮ ದೇಶ, ನಮ್ಮ ಮಣ್ಣು, ನಮ್ಮ ಜನ, ನಮ್ಮ ಹೆಮ್ಮೆ, ಇವರೆಲ್ಲರ ಮೇಲಿನ ಗೌರವವನ್ನು ನೆನಪಿಸುವ ಗೀತೆಯೇ ಈ ರಾಷ್ಟ್ರಗೀತೆ. ಆದರೆ ಈ ರಾಷ್ಟ್ರಗೀತೆಯ ಪ್ರತಿಯೊಂದು ಪದದ ಹಿಂದೆ ಎಷ್ಟು ಆಳವಾದ ಅರ್ಥವಿದೆ. ಭಾರತದ ವಿವಿಧ ರಾಜ್ಯಗಳು, ಪರ್ವತಗಳು, ನದಿಗಳು, ಸಮುದ್ರ ಇವೆಲ್ಲವನ್ನು ಒಂದೇ ಭಾವನೆಯೊಳಗೆ ಸೇರಿಸುವ ನಮ್ಮ ರಾಷ್ಟ್ರಗೀತೆಯ ಅರ್ಥವನ್ನು ಇಂದು ಸರಳ ಕನ್ನಡದಲ್ಲಿ ತಿಳಿದುಕೊಳ್ಳೋಣ. ಜನಗಣ ಮನ ಅಧಿನಾಯಕ ಜಯ ಹೇ. ಭಾರತದ ಜನರ ಮನಸ್ಸಿನ ನಾಯಕನೇ, ನಿನಗೆ ಜಯವಾಗಲಿ. ಭಾರತ ಭಾಗ್ಯ ವಿಧಾತ. ಭಾರತದ ಭವಿಷ್ಯ ಮತ್ತು ಭಾಗ್ಯವನ್ನು ರೂಪಿಸುವ ಶಕ್ತಿಯೇ. ಪಂಜಾಬ್ ಸಿಂಧು ಗುಜರಾತ್ ಮರಾಠ ದ್ರಾವಿಡ ಉತ್ಕಲ ವಂಗ. ಭಾರತದ ವಿವಿಧ ಪ್ರದೇಶಗಳು, ಭಾಷೆಗಳು ಮತ್ತು ಸಂಸ್ಕೃತಿಗಳು ಒಂದಾಗಿ ಭಾರತವನ್ನು ಪ್ರತಿನಿಧಿಸುತ್ತವೆ. ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಛಲ ಜಲಧಿ ತರಂಗ. ಭಾರತದ ಪರ್ವತಗಳು, ನದಿಗಳು ಮತ್ತು ಸಮುದ್ರದ ಅಲೆಗಳವರೆಗೂ ನಿನ್ನ ಮಹಿಮೆಯೇ ಪ್ರತಿನಿಧಿಸುತ್ತದೆ. ತವ ಶುಭ ನಾಮೇ ಜಾಗೆ ತವ ಶುಭಾಶಿಷ ಮಾಗೆ. ನಿನ್ನ ಶುಭನಾಮವನ್ನು ಸ್ಮರಿಸುತ್ತಾ ನಿನ್ನ ಆಶೀರ್ವಾದವನ್ನು ಭಾರತವು ಬೇಡುತ್ತದೆ. ಗಾಹೆ ತವ ಜಯ ಗಾಧ. ನಿನ್ನ ವಿಜಯದ ಗಾದೆಯನ್ನು ಹಾಡುತ್ತದೆ. ಜನಗಣ ಮಂಗಳದಾಯಕ ಜಯ ಹೇ. ಜನರಿಗೆ ಮಂಗಳವನ್ನು ನೀಡುವ ಶಕ್ತಿಯೇ, ನಿನಗೆ ಜಯವಾಗಲಿ. ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ. ಜಯ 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 ಹೇ. ಭಾರತದ ಭಾಗ್ಯವನ್ನು ರೂಪಿಸುವ ಶಕ್ತಿಗೆ ಜಯವಾಗಲಿ, ಜಯವಾಗಲಿ. ಜನಗಣ